नमस्कार वीडियो नोड़ वीक्षक वीडियोदे तुम्हारे इंपॉर्टेंट आगे महिता है नानो प्रति वीडियोस तपलारदे नोड़े वीडियो के सब्सक्राइब बटन कांपर सब्सक्राइब मी बाजू बेल घंटी बरतद अद्क बारिट्रे अम केस मुगीत मेलिन घंटी ना यहास वीडियो यूट्यूब अपलोडो आवत्न दिन निम्बी अंदर नोटिफिकेशन बंद मन कूत नानो प्रति वीडियोस नोड़ी महितिया तिलबू मत बेसिक कंप्यूटर एजुकेशन कल्ताी अदन फ्री आगे नोड़ता कर्नाटक सरकार महिला मक्कल अभिवृद्धि इलाके अंगनवाड़ी कार्यकर्ते सहायकियर ऑनलाइन नेमकाति आह्वानिसलागिदे अंत नोड़बहुदु जिले ओळगडे काल फॉर्म माडिदारे यावो जिल्लेयल्लि एष्टु हुद्देगळन्नु बिट्टिदारे यारार अर्जी सल्लिसबहुदु अन्नोदन्न प्रतियोंदु जिल्लेगळ वीडियोन माडि बिड्ता इर्तीनि हागागि निम्म जिल्लेदु माहिति कूड निमगे एल्लार्किंत बेग बरबेकागित्तु एल्लार्किंत मुंचे निमगे गोत्तागबेकागित्तु अंद्रे वीडियो केळगे सब्स्क्राइब अन्नो बटन सब्स्क्राइब माड्कोंडु बाजू घंटी बरत मेलिन घंटी बार्स बिट्रे अंद्र नोटिफिकेशन बर्तव निम स्क्रीन मेल निम फोन स्क्रीन मेल मेसेज बर्तव आव मन कूद महिति तक अर्जी सलिसबहुदु ಗೊತ್ತಾಗ್ತಿದ್ಯಾ ಎಷ್ಟು ನಮ್ಮ ಹೆಣ್ಣುಮಕ್ಕಳು ಆಗಿರಬಹುದು ನಮ್ಮ ತಂಗಿ ಅಕ್ಕ ತಂಗಿಯರಾಗಿರಬಹುದು ಎಲ್ಲರಿಗೂ ಕೂಡ ಹೆಲ್ಪ್ ಆಗ್ತದೆ ಈ ವಿಡಿಯೋ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡೋದರ ಮುಖಾಂತರ ಈ ಮಾಹಿತಿ ಅವರಿಗೆ ತಲುಪಲಿ ಅನ್ನೋ ಉದ್ದೇಶ ಓಕೆ ಯಾವ ಯಾವ ಜಿಲ್ಲೆ ಒಳಗಡೆ ಕರೆದಿದ್ದಾರಪ್ಪ ಅಂದ್ರೆ ಬೆಂಗಳೂರು ಅರ್ಬನ್ ಅಂತ ಇರುತ್ತೆ ಅಲ್ಲಿ ಓಪನ್ ಇದೆ 16/9/2021 ಕ್ಕೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ 16/10/2021 कोने दिनांक आगे एस्ट पोस्ट कर्दारे बेंगलूर रूरल अर्बन नोटिफिकेशन मेले क्लिक ओके नान यू मत इन गली सुहिती ओके ना वेबसाइट ओपन मी कर्नाटक सरकार वेबसाइट ओपन निम्हे तल्सकोड़ी यारू कूड़ा कन्फ्यूज आगोद बेड निम् जास्ति महिति बे इंटरनेट सेंट्री होगी अली कौन अर्जी सलिसबू गए इलांद्रे इंदे कोन अर्जी सलिसबू ಕಾಣಿಸ್ತಾ ಇದೆ ಬೆಂಗಳೂರು ಇದರ ನೋಟಿಸ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಸಾಕು ಈ ನೋಟಿಸ್ ಪೂರ್ತಿ ಬರುತ್ತೆ ನೀವು ನೋಟಿಸ್ ಕೂಡ ಓದ್ಕೊಂಡ್ಬಿಡಬಹುದು ಓಕೆ ಇಲ್ಲಿ ನೋಡಬಹುದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ 6 ಶಿಶು ಅಭಿವೃದ್ಧಿ ಯೋಜನೆಗಳ ವ್ಯಾಪ್ತಿಯಲ್ಲಿ ಖಾಲಿ ಇರುವ 97 ಅಂಗನವಾಡಿ ಕಾರ್ಯಕರ್ತರು ಹಾಗೂ 260 ಅಂಗನವಾಡಿ ಸಹಾಯಕಿಯರ ಗೌರವ ಧನದ ಆಧಾರಿತ ಹುದ್ದೆಗಳಿಗೆ ಅರ್ಹ ಅಭ್ಯರ್ಥಿಗಳ ಆಯ್ಕೆ ಮಾಡಲು ಆನ್ಲೈನ್ ಮೂಲಕ ಮಹಿಳಾ ಅಭ್ಯರ್ಥಿಗಳಿಂದ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ ದಿನಾಂಕ 16/9/2021 ರಿಂದ 16/10/2021 ರ ತನಕ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬಹುದಾಗಿದೆ ಹೆಚ್ಚಿನ ವಿವರಗಳನ್ನು ಈ ಕೆಳಗೆ ನಮೂದಿಸಿರುವ ಕಚೇರಿ ವೇಳೆಯಲ್ಲಿ ಬೆಳಗ್ಗೆ 10 ರಿಂದ ಸಂಜೆ 5:30 ರವರೆಗೆ ತನಕ ನೀವು ಸಂಪರ್ಕಿಸಬಹುದು ಅಂತ ದೂರವಾಣಿ ಸಂಖ್ಯೆಯನ್ನು ಕೂಡ ಕೊಟ್ಟಿದ್ದಾರೆ ನೀವು ಸಂಪರ್ಕಿಸಬಹುದು ನೆಕ್ಸ್ಟ್ ಬಂದ್ಬಿಟ್ಟು ಯಾವ ಯಾವ ಜಿಲ್ಲೆ ಒಳಗಿದಾವೆ ಯೋಜನೆ ಹೆಸರು ಆನೇಕಲ್ ಒಳಗಡೆ ಪ್ರಕಟಿಸಿರುವ ಅಂಗನವಾಡಿ ಕಾರ್ಯಕರ್ತರು ಮಿನಿ ಕಮ್ ಅಂಗನವಾಡಿ ಕಾರ್ಯಕರ್ತರ ಹುದ್ದೆಗಳ ಸಂಖ್ಯೆ ಆನೇಕಲ್ಲಲ್ಲಿ 7 ಕಾರ್ಯಕರ್ತರು ಬೇಕಾಗಿದ್ದಾರೆ ಅಂಗನವಾಡಿ ಸಹಾಯಕಿಯರು 31 ಜನ ಬೇಕಾಗಿದ್ದಾರೆ ಬೆಂಗಳೂರು ದಕ್ಷಿಣ ಒಳಗಡೆ 6 ಜನ ಬೇಕು ಸಹಾಯಕಿಯರು 23 ಜನ ಬೇಕಾಗಿದ್ದಾರೆ ಬೆಂಗಳೂರು ರಾಜ್ಯದಲ್ಲಿ 9 ಜನ ಕಾರ್ಯಕರ್ತರು ಬೇಕು 13 ಜನ ಸಹಾಯಕಿಯರು ಬೇಕಾಗಿದ್ದಾರೆ ಬೆಂಗಳೂರು ಉತ್ತರದಲ್ಲಿ 30 ಜನ ಕಾರ್ಯಕರ್ತರು 103 ಜನ ಸಹಾಯಕಿಯರು ಬೇಕಾಗಿದೆ ನೆಕ್ಸ್ಟ್ ಬೆಂಗಳೂರು ಕೇಂದ್ರದಲ್ಲಿ 26 ಜನ ಕಾರ್ಯಕರ್ತರು 52 ಜನ ಸಹಾಯಕಿಯರ ಹುದ್ದೆಗಳಿಗೆ ಕನ್ಫರ್ಮ್ ಮಾಡಿದ್ದಾರೆ ಬೆಂಗಳೂರು ಪೂರ್ವದಲ್ಲಿ 19 ಜನ 38 ಜನ ಸಹಾಯಕಿಯರನ್ನ ಕನ್ಫರ್ಮ್ ಮಾಡಿದ್ದಾರೆ ಟೋಟಲ್ ಬಂದ್ಬಿಟ್ಟು ಸಹಾಯಕಿಯರ ಸಂಖ್ಯೆ 260 ಆಗಿರುತ್ತೆ ಕಾರ್ಯಕರ್ತರ ಸಂಖ್ಯೆ 97 ಆಗಿರುತ್ತೆ ಗೊತ್ತಾಗಿದ್ಯಾ ಇಷ್ಟು ಪೋಸ್ಟ್ಗಳನ್ನು ಅವರು ಇವಾಗ ಕಾಲ್ ಫಾರ್ಮನ್ನು ಪ್ರೆಸೆಂಟ್ ಆಗಿ ಮಾಡ್ತಾ ಇದ್ದಾರೆ ಹಾಗಾಗಿ ಇದಕ್ಕೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು ಮತ್ತೆ ಅರ್ಜಿ ಯಾರ್ಯಾರು ಸಲ್ಲಿಸಬಹುದು ಅನ್ನೋದು ಕೂಡ ನಾನು ನೋಟಿಫಿಕೇಶನ್ ನಿಮಗೆ ಡಿಸ್ಕ್ರಿಪ್ಷನ್ ಒಳಗೆ ಹಾಕಿರ್ತೀನಿ ಅಲ್ಲಿಂದನೂ ಕೂಡ ನೀವು ನೋಡ್ಕೋಬಹುದು ಯಾರ್ಯಾರು ಸಲ್ಲಿಸಬಹುದು ಅಪ್ಲಿಕೇಶನ್ ಅಂದ್ರೆ ಆದ್ಯತೆ ಯಾರಿಗಿರುತ್ತೆ ಜಾಸ್ತಿ ಆತ್ಮಹತ್ಯೆ ಮಾಡಿಕೊಂಡ ರೈತರ ಪತಿಯದು ಉಪವಿಭಾಗ ಅಧಿಕಾರಿಗಳಿಂದ ಪಡೆದ ಪ್ರಮಾಣ ಪತ್ರ ಹಾಗೂ ಮರಣ ಪ್ರಮಾಣ ಪತ್ರ ಲಗತ್ತಿಸಬೇಕು ಏನೇನು ಹಚ್ಚಬೇಕಾಗಿದೆ ಅನ್ನೋದು ಕೂಡ ಅವರು ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಅಂಗವಿಕಲತೆ ಪ್ರಮಾಣಪತ್ರ ಕಾರ್ಯಕರ್ತೆ ಹುದ್ದೆಗೆ ಮಾತ್ರ ದೈಹಿಕ ಅಂಗವಿಕಲತೆ 60 ರಷ್ಟು ಮೀರದಂತೆ ಇರಬೇಕು ಗೊತ್ತಾಗ್ತಿದೆಯಾ ಅಂಗವಿಕಲ ಅಭ್ಯರ್ಥಿಗಳ ಆಯ್ಕೆ ಮಾಡುವ ಸಂದರ್ಭದಲ್ಲಿ ಅಂಗವಿಕಲತೆ ಪ್ರಮಾಣಪತ್ರ ಬಗ್ಗೆ ಸಂಶಯ ಉಂಟಾದಲ್ಲಿ ಆ ಅಭ್ಯರ್ಥಿಯನ್ನು ಆಯ್ಕೆ ಸಮಿತಿಯ ಮುಂದೆ ಖುದ್ದು ಹಾಜರಾಗಲು ಸೂಚಿಸಿ ಸದರಿ ನಿರ್ವಹಿಸಲು ಸಮರ್ಥಿಸಿರುವ ಬಗ್ಗೆ ಸಮಿತಿಯ ಪರಿಶೀಲಿಸಿ ನಿರ್ಧರಿಸತಕ್ಕದ್ದು ಅಂತ ಹೇಳಿದ್ದಾರೆ ವಿಚ್ಛೇದನ ಪ್ರಮಾಣಪತ್ರ ಹಚ್ಚಬೇಕಾಗುತ್ತೆ ನೆಕ್ಸ್ಟ್ ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮ ವತಿಯಿಂದ ನಡೆಸಲ್ಪಟ್ಟ ಮಾಜಿ ದೇವದಾಸಿಯರ ಪರೀಕ್ಷೆ ಪಟ್ಟಿಯಲ್ಲಿ ಮಾಜಿ ದೇವದಾಸಿಯರ ಮಕ್ಕಳೇ ಎಂದು ಬಗ್ಗೆ ಮಹಿಳಾ ಅಭಿವೃದ್ಧಿ ನಿಗಮದ ಅಧಿಕಾರಿಗಳಿಂದ ಪತ್ರ ಪಡೆದಿರಬೇಕು ಪ್ರತ್ಯಕ್ಷ ಎಂಬ ಬಗ್ಗೆ ಗ್ರಾಮ ಪಂಚಾಯತಿಯಿಂದ ಅಥವಾ ಇತರೆ ಸಮೀಕ್ಷೆ ಅಧಿಕಾರಿಗಳಿಂದ ಪ್ರಮಾಣಪತ್ರ ಲಗತ್ತಿಸಬೇಕಾಗುತ್ತದೆ ಮತ್ತೆ ಇಲಾಖೆ ಸುಧಾರಣಾ ಸಂಸ್ಥೆ ರಾಜ್ಯ ಮಹಿಳಾ ನಿಲಯ ನಿವಾಸಿ ಎಂಬ ಬಗ್ಗೆ
ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಧಿಕಾರಿಗಳಿಂದ ಪ್ರಮಾಣ ಪತ್ರ ಪಡೆದಿರಬೇಕು. ಯೋಜನಾ ನಿರಾಶ್ರಿತರೆಂದು ಈ ಬಗ್ಗೆ ತಹಶೀಲ್ದಾರ್ ಅವರಿಂದ ಪಡೆದ ಪ್ರಮಾಣ ಪತ್ರ ಹಚ್ಚಬೇಕಾಗ್ತದೆ. ನೆಕ್ಸ್ಟ್, ಸಂಸ್ಥೆಗಳ ಜನಪ್ರತಿನಿಧಿ ಆಗಿದ್ದು ಕಾರ್ಯಕರ್ತ ಸಹಾಯಕಿಯ ಹುದ್ದೆಗೆ ಆಯ್ಕೆಯಾದಲ್ಲಿ ಸದಸ್ಯತ್ವಕ್ಕೆ ರಾಜೀನಾಮೆ ನೀಡಬೇಕಾಗಿರುತ್ತದೆ. ಈ ಬಗ್ಗೆ ಮುಚ್ಚಳಿಕೆ ಸಲ್ಲಿಸತಕ್ಕದ್ದು. ಆನ್ಲೈನ್ ಅರ್ಜಿಯೊಂದಿಗೆ ಅಗತ್ಯ ದಾಖಲೆ ಸಲ್ಲಿಸದೆ ಸಂಪೂರ್ಣ ದಾಖಲಾತಿ ಅಥವಾ ಸ್ಪಷ್ಟವಾದ ಕಾರಣದಂತೆ ದಾಖಲಾತಿಗಳನ್ನು ಸಲ್ಲಿಸಿದ್ದಲ್ಲಿ ಅಂತ ಅರ್ಜಿಗಳನ್ನು ತಿರಸ್ಕರಿಸಲಾಗುವುದು. ಅಂದರೆ ಅಸ್ಪಷ್ಟವಾಗಿ ಕಾಣಿಸುವಂಥ ದಾಖಲಾತಿಗಳನ್ನು ಅಪ್ಲೋಡ್ ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ. ಕ್ಲಿಯರ್ ಆಗಿರುವಂಥ ದಾಖಲಾತಿನೇ ನೀವು ಅಪ್ಲೋಡ್ ಮಾಡಬೇಕು. ಅಂಗನವಾಡಿ ಕಾರ್ಯಕರ್ತೆ ಸಹಾಯಕಿಯರ ಹುದ್ದೆಯ ಕಾಯಂ ಹುದ್ದೆಯಲ್ಲ, ಸಂಪೂರ್ಣವಾಗಿ ಗೌರವಧನ ಆಧಾರಿತ ಸೇವೆಯಾಗಿದ್ದು ನಿಯಮಾನುಸಾರ ಪಾವತಿಸಲಾಗುತ್ತದೆ. ಆಯ್ಕೆ ಪ್ರಕ್ರಿಯೆ ಯಾವುದೇ ಸಮಸ್ಯೆ ಉದ್ಭವಿಸಿದ್ದಲ್ಲಿ ಆಯ್ಕೆ ಸಮಿತಿ ತೀರ್ಮಾನವೇ ಅಂತಿಮವಾಗಿರುತ್ತದೆ. ನೆಕ್ಸ್ಟ್, ಕೆಳಗಡೆ ಸೂಚನೆಗಳನ್ನು ಕೂಡ ಕೊಟ್ಟಿರ್ತಾರೆ, ಪ್ರತಿಯೊಂದು ಕೂಡ ನೀವು ಓದ್ಕೊಂಡ್ಬಿಡ್ಬೋದು, ಗೊತ್ತಾಗ್ತಿದೆಯಾ? ನೆಕ್ಸ್ಟ್, ಅರ್ಜಿ ಸಲ್ಲಿಸಬೇಕಾದ ದಾಖಲಾತಿಗಳು. ಅರ್ಜಿ ನಿಗದಿತ ನಮೂನೆಯಲ್ಲಿ ಜನನ ಪ್ರಮಾಣ ಪತ್ರ, ಜನ್ಮ ದಿನಾಂಕ, SLC ಅಂಕಪಟ್ಟಿ, ವಿದ್ಯಾರ್ಥಿ ಬಗ್ಗೆ ಪ್ರಮಾಣ ಪತ್ರ ಹಚ್ಚಬೇಕಾಗತ್ತೆ. ನೆಕ್ಸ್ಟ್, ತಹಶೀಲ್ದಾರ್ ಅವರಿಂದ ಪಡೆದ 3 ವರ್ಷ ವಾಸಸ್ಥಳ ಪತ್ರ ಹಚ್ಚಬೇಕು. ನೆಕ್ಸ್ಟ್, ವಿದ್ಯಾರ್ಥಿ ಬಗ್ಗೆ ಪ್ರಮಾಣ ಪತ್ರ, ಸಹಾಯಕ ಹುದ್ದೆಗಳಿಗೆ 4ನೇ ತರಗತಿ ಅಥವಾ 9ನೇ ತರಗತಿ ಉತ್ತೀರ್ಣ ಆಗಿರುವಂತಹ ಅಂಕಪಟ್ಟಿಯನ್ನು ಹಚ್ಚಬೇಕಾಗತ್ತೆ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಭ್ಯರ್ಥಿಗಳ ಪ್ರಮಾಣ ಪತ್ರ ಹಚ್ಚುವುದು. ನೆಕ್ಸ್ಟ್, ವಿಧವೆಯಾದಲ್ಲಿ ಪತಿಯ ಮರಣ ಪ್ರಮಾಣ ಪತ್ರ ಹಚ್ಚಬೇಕಾಗತ್ತೆ. ನೆಕ್ಸ್ಟ್, ಯಾವ್ಯಾವ ಊರಿಗೆ ಎಷ್ಟೆಷ್ಟು ಬಿಟ್ಟಿದ್ದಾರೆ ಮತ್ತೆ ಅಲ್ಲಿ ರೆಜ್ಯುಲೇಷನ್ ಏನಿದೆ ಅನ್ನೋದು ಕೂಡ ನೋಟಿಫಿಕೇಶನ್ ಅಲ್ಲಿ ಗೊತ್ತಾಗುತ್ತೆ, ಅಲ್ಲಿಂದ ನೀವು ತಿಳ್ಕೋಬಹುದು. ಗೊತ್ತಾಗಿದೆಯಾ? ಇವತ್ತು ಬೆಂಗಳೂರದು ಗೊತ್ತಾಯಿತು. ನೆಕ್ಸ್ಟ್, ಇನ್ನೂ ಯಾವ್ಯಾವ ಜಿಲ್ಲೆಗಳು ಕನ್ಫರ್ಮ್ ಮಾಡಿದ್ದಾರೆ ಅನ್ನೋದು ಕೂಡ, ಯಾವುದು ಚಿತ್ರದುರ್ಗದಲ್ಲಿ ಎಷ್ಟು ಪೋಸ್ಟ್ ಇದ್ದಾವೆ ಅನ್ನೋದು ಅಷ್ಟೇ ನೋಡ್ಕೊಳ್ಳೋಣ. ಯಾಕಂದರೆ ಎಲ್ಲದೂ ಕೂಡ ನೋಡ್ಕೊತಾ ಹೋದರೆ ತುಂಬಾ ಜಾಸ್ತಿ ಆಗಿಬಿಡುತ್ತೆ ಟೈಮ್ ಕೂಡ. ಹಾಗಾಗಿ ಎಷ್ಟು ಪೋಸ್ಟ್ ಇದ್ದಾವೆ, ಯಾವ್ಯಾವ ಊರಲ್ಲಿ ಇದ್ದಾವೆ ಅನ್ನೋದು ಕೂಡ ಇಲ್ಲಿ ನೋಡ್ಬೋದು. ಕಾರೇಹಳ್ಳಿ, ಆಡನೂರು, ಕೈನೂರು, ನೆಕ್ಸ್ಟ್ ನೇರಳಿಕೆರೆ, ನೆಕ್ಸ್ಟ್ ಏನಿದೆ ಕೆಲ್ಲುಳ್ಳು ಮತ್ತು ಕೆಲ್ಲುಳ್ಳು ಅಂತ ಅದ, ಅಂದನೂರು, ಇವೆಲ್ಲ ಅಸರಘಟ್ಟ, ಹಾನಗಲ್ ಕೆರೆ, ಹೊಸೂರು, ಅರಳಿಹಳ್ಳಿ ಇರುವಂಥ ಕೇಂದ್ರ, ಅವೇನು ಅಂಗನವಾಡಿ ಕೇಂದ್ರಗಳಿದ್ದಾವೆ. ಓಕೆ, ಮತ್ತು ಅಲ್ಲಿ ಎಷ್ಟು ಅಂದರೆ ಎಷ್ಟು ಕರೆದಿದ್ದಾರೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಎಷ್ಟನ್ನ ಕಾನ್ಫರ್ಮ್ ಮಾಡಿದ್ದಾರೆ ಅನ್ನೋದು ಕೂಡ ಬೇಕಾಗುತ್ತೆ. ಇವೆಲ್ಲ ಅರ್ಜಿ ಸಲ್ಲಿಸುವಂಥ ದಿನಾಂಕ ಕೂಡ ಇದೆ, ಅದೆಲ್ಲ ಪೂರ್ತಿಯಾಗಿ ನೀವು ನೋಡ್ಕೋಬೋದು. ಮತ್ತು ಯಾವ ಊರಲ್ಲಿ ರೆಜ್ಯುಲೇಷನ್ ಯಾವುದಿದೆ ಅನ್ನೋದು ಕೂಡ ನೀವು ನೋಡ್ಕೋಬೋದು. ಗೊತ್ತಾಗ್ತಿದೆಯಾ? ಪ್ರತಿಯೊಂದು ಕೂಡ ಡೀಟೇಲ್ಸ್ ಆಗಿರುತ್ತೆ ಇದರಲ್ಲಿ. ಹಾಗಾಗಿ ಪ್ರತಿಯೊಂದು ಕೂಡ ನೀವು ಡೀಟೇಲ್ಸ್ ಆಗಿನೇ ತಿಳ್ಕೋಬೇಕಾಗತ್ತೆ. ಎಲ್ಲಿ ಎಷ್ಟಿದ್ದಾವೆ ಪೋಸ್ಟ್ ಅನ್ನೋದು ಕೂಡ ನೋಡ್ಕೊಳ್ಳೋಣ. ಚಿತ್ರದುರ್ಗ 3 ಅಂಗನವಾಡಿ ಕೇಂದ್ರಗಳಲ್ಲಿ ಇಲ್ಲಿ ಎಲ್ಲಿದೆ ಅಂಗನವಾಡಿ ಕೇಂದ್ರಗಳು ಎಷ್ಟು, ಒಂದು ಇದನ್ನು ಕೂಡ ಒಂದು 200 ಅಥವಾ 300 ಜನ ಇದ್ದಾವೆ. ಇಲ್ಲಿ ನೋಡ್ಬೋದು, 7 ಶಿಶುರುದ್ಧಿ ಅಭಿವೃದ್ಧಿ ಯೋಜನೆ ವ್ಯಾಪ್ತಿಯಲ್ಲಿ 51 ಅಂಗನವಾಡಿ ಕಾರ್ಯಕರ್ತೆಯರು 81 ಅಂಗನವಾಡಿ ಸಹಾಯಕಿಯರ ಹುದ್ದೆಗಳನ್ನು ಕನ್ಫರ್ಮ್ ಮಾಡಿದ್ದಾರೆ. ಯಾವುದ್ರೊಳಗೆ? ಇಲ್ಲಿ ನೋಡ್ಬೋದು, ಚಿತ್ರದುರ್ಗದಲ್ಲಿ. ಗೊತ್ತಾಯ್ತಾ? ಮತ್ತು ಇನ್ನೂ ಯಾವ ಊರಲ್ಲಿ ಬಿಟ್ಟಿದ್ದಾರೆ? ಚಿತ್ರದುರ್ಗ ಆಯಿತು, ಹಾಸನ ಒಳಗೂ ಕೂಡ ಅಂಗನವಾಡಿ ಇವಾಗ ಬಿಟ್ಟಿದ್ದಾರೆ. 13/10/2010 ಕೊನೆ ದಿನಾಂಕ ಆಗಿರುತ್ತೆ. ಚಿತ್ರದುರ್ಗ 16/10/2021 ಕೊನೆ ದಿನಾಂಕ. ಉತ್ತರ ಕರ್ನಾಟಕ 14/10/2021 ಕೊನೆ ದಿನಾಂಕ ಆಗಿರುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಆನ್ಲೈನ್ ಸಲ್ಲಿಸುವಂಥವ್ರು ಕೆಳಗಡೆ ನರದೆ ಇಲ್ಲಿ ನೀವು ಯಾವ ಜಿಲ್ಲೆಗೆ ಆನ್ಲೈನ್ ಅರ್ಜಿಯನ್ನು ಸಲ್ಲಿಸ್ತಾ ಇದ್ದೀರೋ ಆ ಜಿಲ್ಲೆಯನ್ನು ಆಯ್ಕೆ ಮಾಡಿಕೊಂಡು ವರ್ಕರ್ ಅಂತ ನೀವು ಸಬ್ಮಿಟ್ ಮಾಡಿದರೆ ಆನ್ಲೈನ್ ಅರ್ಜಿ ಓಪನ್ ಆಗಿಬಿಡುತ್ತೆ. ಇವಾಗ ಏನಿರೋದಿಲ್ಲ, ನಿಮ್ಮ ಹೆಸರು ಮತ್ತು ನಿಮ್ಮ ಆಯ್ಕೆ, ನಿಮ್ಮ ಡೀಟೇಲ್ಸನ್ನು ಫಿಲ್ ಮಾಡ್ತಾ ಮತ್ತು ನಿಮ್ಮ ಡಾಕ್ಯುಮೆಂಟ್ಸ್ ಕೂಡ ಅಪ್ಲೋಡ್ ಮಾಡ್ತಾ ಹೋಗಿ ಕರೆಕ್ಟಾಗಿ ಅಪ್ಲಿಕೇಶನ್ ಹಾಕಿಬಿಟ್ರೆ ಕಂಪಲ್ಸರಿ ಮುಗಿದೋಗ್ಬಿಡುತ್ತೆ. ಗೊತ್ತಾಗಿದೆಯಾ? ಮತ್ತು ನಾನು ಮಾಡುವಂಥ ಈ ಥರ ಪ್ರತಿಯೊಂದು ವೀಡಿಯೋಸ್ಗಳ ಮಾಹಿತಿ ನಿಮಗೆ ಎಲ್ಲರಿಗಿಂತ ಮುಂಚೆ ಬರಬೇಕಾಗಿತ್ತು ಅನ್ನೋ ಆಗಲಿಂದ ಹೇಳ್ಕೊಡ್ತಾ ಇದ್ದೀನಿ. ವೀಡಿಯೋ ಕೆಳಗೆ ಸಬ್ಸ್ಕ್ರೈಬ್ ಅನ್ನೋ ಬಟನ್ ಕಾಣಿಸ್ತದೆ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಜು ಒಂದು ಗಂಟೆ ಬರ್ತದೆ, ಅದಕ್ಕೂ ಕ್ಲಿಕ್ ಮಾಡಿಬಿಟ್ರಪ್ಪ ಅಂದರೆ ನಾನು ಮಾಡುವಂಥ ಪ್ರತಿಯೊಂದು ವೀಡಿಯೋಸ್ಗಳ ಮಾಹಿತಿನಾಗಿರುತ್ತೆ. ನಿಮ್ಮ ಫೋನ್ ಮೇಲೆ ನೋಟಿಫಿಕೇಶನ್ ಬಂದಿರುತ್ತೆ, ನೀವು ಮನೆಯಲ್ಲೇ ಕೂತ್ಕೊಂಡು ನಾನು ಮಾಡುವಂಥ ಪ್ರತಿಯೊಂದು ವೀಡಿಯೋಸ್ಗಳ ಮಾಹಿತಿನ ತಿಳಿಬೋದು. ಗೊತ್ತಾಗಿದೆಯಾ? ಯಾವ್ಯಾವ ಊರಲ್ಲಿ ಯಾವ್ಯಾವ್ದು ಕನ್ಫರ್ಮ್ ಮಾಡಿದ್ದಾರೆ ಅನ್ನೋದು ಕೂಡ ನಿಮಗೆ ಇವಾಗ ಗೊತ್ತಾಗ್ಬಿಟ್ಟಿದೆ. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ.